ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಹೊಸ ಮೆಡಿಸಿನ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಆ ಒಂದು ಮೆಡಿಸಿನ್ ಬಂದುಬಿಟ್ಟು ಬೆನ್ಸ್ ಅನ್ನುವಂಥ ಒಂದು ಈ ಕ್ಯಾಪ್ಸುಲಿನ ಬಗ್ಗೆ, ಬೆನ್ಸ್ ಪರ್ಲ್. ಇವತ್ತಿನ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಒಂದು ತಿಳಿದುಕೊಳ್ಳೋಣ. ಮತ್ತು ಇದರ ಒಂದು ತಯಾರು ಮಾಡಿರ್ತಕ್ಕಂಥ ಒಂದು ಕಂಪ್ನಿ ಬಂದುಬಿಟ್ಟು, ಅಂದರೆ ಮಾರ್ಕೆಟಿಂಗ್ ಮಾಡಿರ್ತಕ್ಕಂಥ ಕಂಪ್ನಿ ಲುಪಿನ್ ಅನ್ನುವಂಥ ಕಂಪ್ನಿ ಈ ಒಂದು ಕ್ಯಾಪ್ಸುಲನ್ನು ಮಾರ್ಕೆಟಿಂಗ್ ಮಾಡ್ತು. ಮತ್ತು ಇದರ ಸ್ಟ್ರಿಪ್ಪು, ಪ್ಯಾಕೇಜಿಂಗ್ ಮತ್ತು MRP ನೋಡೋದಾದ್ರೆ, ನಿಮಗೆ ಒಂದು ಸ್ಟ್ರಿಪ್ಪಲ್ಲಿ ಏನಾಗುತ್ತೆ 10 ಟ್ಯಾಬ್ಲೆಟ್ ಸಿಗ್ತಾವೆ. MRP ಬಂದುಬಿಟ್ಟು ₹110 ಆಗುತ್ತೆ ಈ ಒಂದು ಬೆನ್ಸಿನ ಒಂದು ಕ್ಯಾಪ್ಸುಲಿನ ದುಡ್ಡು. ಮತ್ತು ಇದರಲ್ಲಿರುವಂಥ ಒಂದು ಕಂಟೆಂಟ್, ಮಾಲಿಕ್ಯೂಲ್ ನೇಮ್ ಅಂತ ನೋಡೋದಾದರೆ, ಕಂಟೆಂಟ್ ಬಂದುಬಿಟ್ಟು ಬೆನ್ಝೋನಿಟೇಟ್ ಅನ್ನುವಂಥ ಒಂದು ಕಂಟೆಂಟ್ ಏನಾಗುತ್ತೆ ಈ ಒಂದು ಮೆಡಿಸಿನಲ್ಲಿ, ಟ್ಯಾಬ್ಲೆಟಲ್ಲಿ ನಿಮಗೆ ಇರುತ್ತೆ. ಎಷ್ಟು ಪ್ರಮಾಣವನ್ನು ನೋಡಿದಾಗ 100 mg ಇರುತ್ತೆ ಈ ಒಂದು ಬೆನ್ಝೋನಿಟೇಟ್ ಅನ್ನುವಂಥ ಒಂದು ಕಂಟೆಂಟ್ ಇರುವಂಥದ್ದು. ಮತ್ತು ಈ ಒಂದು ಟ್ಯಾಬ್ಲೆಟ್, ಈ ಬೆನ್ಸ್ ಪರ್ಲ್ ಅನ್ನುವಂಥ ಟ್ಯಾಬ್ಲೆಟ್ ಯಾವುದಕ್ಕೆಲ್ಲ ಯೂಸ್ ಮಾಡ್ತಾರೆ ಮತ್ತು ಯಾವೆಲ್ಲ ಒಂದು ಕಂಡೀಷನ್ ಒಳಗೆ ಬರೆದು ಕೊಡ್ತಾರೆ ಅಂತ ನೋಡೋದಾದ್ರೆ, ಇದು ಈ ಬೆನ್ಝೋನಿಟೇಟ್ ಅಥವಾ ಬೆನ್ಝೋನಿಟೇಟ್ ಅನ್ನುವಂಥ ಒಂದು ಕಂಟೆಂಟ್ ಇದೆಯಲ್ಲ, ಇದೇನಾಗುತ್ತೆ ಆ್ಯಂಟಿ-ಟಸ್ಸಿವ್ ಮೆಡಿಸಿನ್ ಆಗಿ ಕೆಲಸ ಮಾಡುತ್ತೆ. ಅಂತಂದ್ರೆ ಆ್ಯಂಟಿ-ಟಸ್ಸಿವ್ ಅಂತಂದರೆ ಇದು ಮೆಡಿಷನ್ ಅಥವಾ ಏಜೆಂಟ್. ಅಂದರೆ ಇದು ಯಾವಾಗ ಯೂಸ್ ಮಾಡ್ತಾರಪ್ಪ ಅಂತಂದರೆ, ಈ ಡ್ರೈ ಕಫಿಗೆ ಕಡಿಮೆ ಮಾಡಲಿಕ್ಕೆ, ಅಂತಂದರೆ ಈ ಒಣ ಕೆಮ್ಮು ಕಂಟಿನ್ಯೂಸ್ ಇರುತ್ತಲ್ಲ ಅದು ಕಡಿಮೆ ಮಾಡಲಿಕ್ಕೆ ಈ ಒಂದು ಬೆನ್ಝೋನಿಟೇಟ್ ಅಂತ ಇದು ಬೆನ್ಝೋನಿಟೇಟ್ ಯೂಸ್ ಮಾಡ್ತಾರೆ. ಅಂದರೆ ಇದೇನಾಗುತ್ತೆ ಅಂತಂದರೆ, ಇದು ಡೈರೆಕ್ಟಾಗಿ ಇದು ಡೈರೆಕ್ಟ್ ಏನು ಮಾಡುತ್ತೆ ಅಂತಂದ್ರೆ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಮೇಲೆ ಏನಾಗುತ್ತೆ ಅಂದರೆ ಡೈರೆಕ್ಟ್ ಆ್ಯಕ್ಟ್ ಆಗಿ ಏನು ಮಾಡ್ತದೆ, ಈ ಕಫನ್ನು ಏನು ಮಾಡ್ತದೆ, ಸ್ಟಾಪ್ ಮಾಡುತ್ತೆ ಅಂತ, ಇನ್ಹಿಬಿಟ್ ಮಾಡುತ್ತೆ ಈ ಒಂದು ಬೆನ್ಝೋನಿಟೇಟ್ ಅನ್ನುವಂಥ ಒಂದು ಕಂಟೆಂಟ್. ಮತ್ತು ಈ ಅದ್ರ ಜೊತೆಗೆ ಏನಾದರೂ ಒಂದು ವಾಟರ್ ಐಸ್, ಸ್ನೀಸಿಂಗ್, ರನ್ನಿಂಗ್ ಈ ರೀತಿ ಏನೇ ಇದ್ದರೂ ಏನಾಗುತ್ತೆ, ಈ ಒಂದು ಕ್ಯಾಪ್ಸಲನ್ನು ತೆಗೆದುಕೊಂಡ್ರೆ ಕಡಿಮೆ ಆಗುತ್ತೆ. ಮೇನ್ಲಿ ಬಂದುಬಿಟ್ಟು ಇದು ಡ್ರೈ ಕಫಿಗೆ ಏನು ಮಾಡ್ತಾರೆ, ಇದನ್ನು ಯೂಸ್ ಮಾಡ್ತಾರೆ. ಮತ್ತು ಈ ಒಂದು ಟ್ಯಾಬ್ಲೆಟ್ನ ತೆಗೆದುಕೊಳ್ಳೋದ್ರಿಂದ ಏನೆಲ್ಲ ಒಂದು ಸೈಡ್ ಎಫೆಕ್ಟ್ ಆಗ್ತಾವೆ ಅಂತ ನೋಡೋದಾದ್ರೆ, ಸೈಡ್ ಎಫೆಕ್ಟ್ ಬಂದುಬಿಟ್ಟು ನಾಸಿಯಾ, ವಾಮಿಟಿಂಗ್, ಕಾನ್ಸ್ಟಿಪೇಷನ್, ಡಿಸಿನೆಸ್, ಲಾಸ್ ಆಫ್ ಅಪೆಟೈಟ್, ಇವೆಲ್ಲ ಸೈಡ್ ಎಫೆಕ್ಟ್ ಈ ಒಂದು ಟ್ಯಾಬ್ಲೆಟ್ ತೆಗೆದುಕೊಳ್ಳೋದು ಆಗುವಂಥ ಸೈಡ್ ಎಫೆಕ್ಟ್ ಇತ್ತು. ಏನು ಈ ಒಂದು ಸೈಡ್ ಎಫೆಕ್ಟ್ ಸಿವಿಯರ್ ಅನ್ನಿಸ್ತಾ ಇತ್ತು ಅಂತಂದರೆ, ಈ ಒಂದು ಟ್ಯಾಬ್ಲೆಟನ್ನು ಸ್ಟಾಪ್ ಮಾಡಿ ಡಾಕ್ಟ್ರಿಗೆ ಕನ್ಸಲ್ಟನ್ನು ಮಾಡಬೇಕಾಗತ್ತೆ. ಮತ್ತು ಇದು ಡೋಸೇಜನ್ನು ನೋಡಿದಾಗ, ಡೋಸೇಜ್ ಬಂದುಬಿಟ್ಟು ಡಾಕ್ಟ್ರ್ ಕನ್ಸಲ್ಟ್ ಮಾಡಿ ಈ ಒಂದು ಮೆಡಿಸಿನನ್ನು ತೆಗೆದುಕೊಳ್ಬೇಕಾಗುತ್ತೆ, ಆ್ಯಸ್ ಎ ಡೈರೆಕ್ಟೆಡ್ ಬೈ ದ ಫಿಸಿಷಿಯನ್. ಇನ್ ಜನರಲ್ ಆಗಿ ಹೇಳೋದಾದ್ರೆ, ಇದು 10 ವರ್ಷ ಮೇಲ್ಪಟ್ಟವರಿಗೆ ಯೂಸ್ ಮಾಡಬೇಕಾಗತ್ತೆ ಈ ಒಂದು ಮೆಡಿಸಿನನ್ನು. 10 ವರ್ಷ ಒಳಗಡೆ ಇದ್ದವರಿಗೆ ಇದನ್ನು ಯೂಸ್ ಮಾಡಬಾರ್ದು ಈ ಒಂದು ಬೆನ್ಸ್ ಅನ್ನುವಂಥ ಒಂದು ಕ್ಯಾಪ್ಸಲನ್ನು. 3 ದಿನಕ್ಕೆ, ಅಂದರೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಏನು ಮಾಡಬೇಕಾಗತ್ತೆ, ತೆಗೆದುಕೊಳ್ಬೇಕಾಗತ್ತೆ. 3 ಹೊತ್ತು ತೆಗೆದುಕೊಳ್ಬೇಕು, ಡೈಲಿ 3 ಟ್ಯಾಬ್ಲೆಟ್. 5 ದಿನ ತೆಗೆದುಕೊಳ್ಬೋದು ಅಥವಾ 3 ದಿನ ಮಟ್ಟ ತೆಗೆದುಕೊಳ್ಬೋದು. ಅದೊಂದು ಪೇಷಂಟ್ ಕಂಡೀಷನ್ ಮೇಲೆ ಈ ಒಂದು ಟ್ಯಾಬ್ಲೆಟ್ ಏನು ಮಾಡ್ತಾರೆ, ಕೊಡ್ತಾರೆ. ಮತ್ತು ಇದರ ಈಗ ನಾನು ಆ್ಯಂಟಿಟಸ್ಸಿವ್ ಬಗ್ಗೆ ಹೇಳಿದ್ನಲ್ಲ, ಆ್ಯಂಟಿಟಸ್ಸಿವ್ ಇದು ಬೆನ್ಝೋನಿಟೇಟ್ ಕಂಟೆಂಟ್ ಬಿಟ್ಟು ಮತ್ತು ಬೇರೆ ಆ್ಯಂಟಿಟಸ್ಸಿವ್ ಅದಾವ ಅಂತ ನೋಡೋದಾದ್ರೆ, ಈ ಡೆಕ್ಸ್ಟ್ರೋಮಿಥರ್ಫನ್ನು ಅದು ಕೂಡ ಆ್ಯಂಟಿಟಸ್ಸಿವ್ ಆಗಿ ಕೆಲಸ ಮಾಡುತ್ತೆ. ಮತ್ತು ಕೋಡೆನ್ ಫಾಸ್ಫೇಟ್ ಆ್ಯಂಟಿಟಸ್ಸಿವ್ ಆಗಿ ಕೆಲಸ ಮಾಡುತ್ತೆ. ಮತ್ತು ಫೋಲೋಕೋಡಿನ್, ನಾಸ್ಕೋಪೈನ್ ಈ ರೀತಿಯಾಗಿ ಈ ಒಂದು ಕೆಲವೊಂದು ಕಂಟೆಂಟ್ಗಳು ಏನು ಮಾಡ್ತಾವೆ, ಇದು ಆ್ಯಂಟಿಟಸ್ಸಿವ್ ಆಗಿ ಕೆಲಸವನ್ನು ಮಾಡ್ತಾವೆ. ಅಂತಂದರೆ ಡ್ರೈ ಕಫನ್ನು ಏನು ಮಾಡಿದ್ರೆ ಬೇಗ ಕಡಿಮೆ ಮಾಡುತ್ತೆ ಈ ಒಂದು ಕ್ಯಾಪ್ಸಲನ್ನು ತೆಗೆದುಕೊಳ್ಳೋದ್ರಿಂದ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋ ನಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗ್ತಂದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟೊಂದು ವಿಡಿಯೋನ ಶೇರ್ ಮಾಡಿರಿ ಅಂತ ಹೇಳ್ತಾ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಆರೋಗ್ಯ ನಮ್ಮ ಕೈಯಲ್ಲಿ.